ಇದಕ್ಕೆ ಗತಿಯನ್ನು ಮಾಡಬೇಕು ಕಾಂತ ಗುಣವಂತ. ಚೆನ್ನಾಗಿ ಕೇಳ. ಎನ್ನ ಮುದ್ದಿನ ಅರಗಿಣಿ, ಯಾವ ಘೋರ ಧ್ವನಿ ಮಾಡಿದರೂ ಆ ಧ್ವನಿಯ ನಮ್ಮನೇನು ಮಾಡಲಾರದು. ನೀನು ಭಯಪಡಬೇಡ. ಆ ಕೂಳರಕ್ಕಸರು ನಮ್ಮ ಹತ್ತಿರ ಬಂದಂತಾಯಿತು. ನಾನು ಹೋಗಿ ಅವರನ್ನು ಸಂಹರಿಸಿ ಬರ್ತೀನಿ. ನೀನು ಹೋಗಿ ಆ ಮಣಿಮಂಚದ ಮೇಲೆ ವಿಶ್ರಾಂತಿಯನ್ನು ತೆಗೆದುಕೋ ರಮಣಿ, ಸದ್ಗುರುವರಣಿ. ಅಂದು ಸಮುದ್ರ ಮತನ ಮಾಡಿದಾಗಲೇ ನಿನಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕಾಯಿತು. ಯಾರು ಕೊಂಡವರು ಸ್ವಲ್ಪ ತರಲೇ ಅದುವಾ ಭ್ರಷ್ಟ. ಆದರೆ ಅವರಲ್ಲಿ ನೀನು ಟಕ್ಕುತನ ಮಾಡಿ ಇಲ್ಲಿಯವರೆಗೆ ಉಳಿದಿಯಲ್ಲ, ಈಗ ನಮ್ಮ ಕೈಯಲ್ಲಿ ಉಳಿದುಕೊಳ್ಳಲು ಸಾಧ್ಯವೇ ಇಲ್ಲ. ಯಾರು ಉಳ್ಳವರು ಸ್ವಲ್ಪ ತರಲೇ ಮೂರ್ಖ. ಭ್ರಷ್ಟ. ನೀನು ತಾರೋ ಸಮರಂಗಣ ಮಾಡಿ ಗೆದ್ದಿರುವಿ. ನಿನ್ನ ಪರಾಕ್ರಮಕ್ಕೆ ಬೆಂಕಿ ಹಚ್ಚಲಿ. ರಣ ಹೇಳಿ. ನೀನು ಅಂತ ಪರಾಕ್ರಮನಾದರೆ ಸಮರಕ್ಕೆ ನಿಲ್ಲು. ಸಹಜವಾಗಿ ನಿಲ್ಲುವೆನು. ಕ್ಷಣ ಮಾತ್ರದ ನಿನ್ನಮ್ಮ ಯಮಪುರಕ್ಕೆ ಸೇರಿಸಿದ ಹದವ ಪರಾಕ್ರಮ
ನಿನ್ನಂತ ಎಂಬೇಡಿಯನ್ನು ಸಂಹಾರ ಮಾಡದ ನಿನಗೆ ಜೀವದಾನ ಮಾಡುವೆ ನಾರಾಯಣ. ಎನ್ನ ಮುಂದೆ ನಡೆಯದ ನಿನ್ನಯ ಪ್ರಾಣ, ಅಡ್ಡ ಬಿದ್ದಿ ಎನ್ನ ಚರಣ, ಉಳಿಸುವೆ ನಿನ್ನಯ ಪ್ರಾಣ. ಅಗಮ ಹಾಗಾದರೆ ಹೇಳುವೆನು ಕೇಳಿರಿ. ಕೆಟ್ಟ ಮಾತನ್ನು ನುಡಿಯದೆ ತಟ್ಟನೆ ಎನ್ನ ಕೈಯಲ್ಲಿ ಮೆಲುವು ಸುದರ್ಶನ ಚಕ್ರಕ್ಕೆ ಆಹುತಿ ಆಗಬೇಡ. ಸ್ವಲ್ಪ ತಾಳು ಯಾರಾದರೂ ಮೊದಲಾದ ಹಿರಣ್ಯ ಕಶ್ಯಪನು ಓಡಾಡಿ ಸೀಳದಂತೆ ನಿಮ್ಮನ್ನು ಸೀಳಿ ಮಣ್ಣು ಮುಕ್ಕಿಸಿ ಬಿಡುವೆನು. ಗೆದ್ದಿರುವಲ್ಲ ಈ ಬಣ್ಣ ಎಲೈ ರಾಕ್ಷಸ, ಬಿಟ್ಟು ಬಿಡು ನಿನ್ನ ರಾಕ್ಷಸ. ಒಳಿರೇ ಎಲೈ ನಾರಾಯಣ, ನೀನ್ಯಾವ ಕದನ ಪ್ರವೀಣ, ನೀನ್ಯಾವ ಕದನ ಪ್ರವೀಣ. ಈ ಬಣ್ಣ ಎಲೈ ಅಗಮ, ಹಿಂದಕ್ಕೆ 3 ಅಡಿ ಭೂದಾನವನ್ನು ಬೇಡಿ ಬಲ ಚಕ್ರವರ್ತಿಯನ್ನು ಪಾದಾಳಕ್ಕೆ ತುಳಿದೆ ಬಲಾಢ್ಯನಾದ ಹಿರಣ್ಯ ಕಶ್ಯಪನಂ ನರಸಿಂಹನ ಅವತಾರದಿಂದ ಒದಗೈದೆ. ಸಹಾದವಾಗಿ ಗೈದಿರುವನು, ಅವರಂತೆ ನಿಮ್ಮನ್ನು ಕೂಡ ಗೈಯುವನು. ಎಲೈ ಹದಮ, ಎಲೈ ಬಂಡ, ಕಡು ಪರಾಕ್ರಮಿಯಾದ ಹಿರಣ್ಯಾಕ್ಷನ ವರಹ ರೂಪದಿಂದ ಕೊಲ್ಲಿದೆ ವೀರಾದಿ ವೀರನಾದ ಸೋಮಕಾಸುರನಂ ಮತ್ಸ್ಯಾವತಾರವಂ ದಾಳಿ ಕೊಲ್ಲಿದೆ. ಅವರಂತೆ ನಿಮ್ಮನ್ನು ಕೊಲ್ಲುವೆನು. ಎಲೈ ಬಂಡ, ಎಲೈ ನೀಚ, ಚಂಡ ವಿಕ್ರಮನಾದ ಭಸ್ಮಾಸುರನಂ ಮೋಹಿನಿ ಅವತಾರವಂ ದಾಳಿ ತಗತೈ ತಗತೈ ಎಂದು ನಾಟ್ಯ ಮಾಡಿ ನಾಶ ಮಾಡಿದೆ. ಅವರಂತೆ ನಿಮ್ಮನ್ನು ಕೊಲ್ಲುವೆನು. ನಿನ್ನ ಈ ಧರಣಿಯಲ್ಲಿ ಧೀರರೆನ್ನುವರೇ ನಿಮ್ಮನ್ಯಾರನ್ನುವರು. ನೀನು ದಾರೋಳ್ ನಿಜವಾಗಿ ಯುದ್ಧವನ್ನು ಮಾಡಿ ಗೆದ್ದಿರುವೆ ನಾರಾಯಣ. ನಾಂಬಲ್ಲ ನಿನ್ನ ಹೇಳಿದನ ಗುಣ ಎನಗೆ ತೋರಬೇಡ. ಎಲೈ ದುಷ್ಟ ರಾಕ್ಷಸ, ಬಿಟ್ಟು ಬಿಡು ನಿಮ್ಮಯ ಕತ್ತಸ. ಬಿಡಲಿದ್ದರೆ ನೀನು ಮಾಡುವುದೇನಲ್ಲ ಈ ಬಂಡ. ಕೊಟ್ಟ ಮಾತನ್ನು ನಡೆಸಿದ ಭಕ್ತನಾದ ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದನು. ಮೋಸದಿಂದ ಮಾಡಿದಿಲ್ಲ ಈ ಅದಮ. ಅವನ ಭಕ್ತಿಗೆ ಮೆಚ್ಚಿ ಬಾಗಿಲಿಯನ್ನು ಕಾಯ್ದನು. ಹಿರಣ್ಯ ಕಶ್ಯಪ, ನರಕಾಸುರ, ಬಕಾಸುರ, ಸೋಮಕಾಸುರ ಮೊದಲಾದ ಸೊಕ್ಕಿದ್ದ ರಕ್ಕಸನು ಅವರವರ ಜನ್ಮಕ್ಕೂ ತಕ್ಕಂತೆ ಅವತಾರವನ್ನೆತ್ತಿ ನಿರ್ನಾಮವನ್ನು ಮಾಡಿದನು. ಎಲೈ ಕೃಷ್ಣದಾನವ, ಎಲೈ ಹದಮನೆ, ದೇವತೆಗಳನ್ನು ಸಂರಕ್ಷಿಸಿದನು. ದುಷ್ಟರಾದ ನಿಮ್ಮಂತ ಜನರು ಒಕ್ಕಲಿಕ್ಕಿದನು. ಸ್ವಲ್ಪ ತಾಳು ನಿನ್ನನ್ನು ಒಕ್ಕಲಿಕ್ಕುವೆನು. ಚಕ್ರಧರನೆಂದು ಬೆಳೆದನು. ಇಂಥ ರಾಕ್ಷಸಾತ್ಮಕನ ಮುಂದೆ ಕೊಕ್ಕುಲಿತೆಯ ಮಾತುಗಳಾಡಿ ಎನ್ನ ಕೈಯಲ್ಲಿ ಸಾಯಬೇಡಿರಿ. ಮೂರ್ಖರೇ, ಬಿಟ್ಟು ಬಿಡಿ ನಿಮ್ಮ ಕಕ್ಷರು. ಬಿಟ್ಟುವೆ ಈ ದಿನ ಎನ್ನ ಕೈಯಲ್ಲಿ ಜೀವದಿಂದ ಉಳಿಯಲು ಸಾಧ್ಯವೇ? ಯಾರು ಉಣ್ಣುವರು ಸ್ವಲ್ಪ ತಾಳು. ಸಮಸ್ಯೆಯ ಕಾರ್ಯ
ಸ್ಥಿತಿಪಾಲಕ ಸೂತ್ರಧಾರಕ ಈ ಕ್ಷಣ ತೋರಿಸುವ ನಿನ್ನಗೆ ಯವನರಕ ಎಲ್ಲ ಸಾರಥಿ ಯಾವ ಜೀವಿಗಳೊಡನೆ ಮರಣಬಾರದಂತೆ ಆ ಚಂದ್ರಮೌಳಿಯ ವರವನ್ನು ಕೊಟ್ಟಿರುವನು. ಹೌದು ದೇವ. ಆದ ಕಾರಣ ಈ ತಕ್ಷಣ ಸಮಯದ ಈ ಮೂರ್ಖರನ್ನು ನಿಗ್ರಹಿಸಲು ಎನ್ನಿಂದಾಗಲಾರದು. ಎಲ್ಲ ಸಾರಥಿ ದೇವ, ನಾನು ಮಾಯವಾಗಿ ಹೋಗಿ ಆಲೋಚನೆ ಮಾಡಿ ಈ ಮೂರ್ಖರ ಹುಟ್ಟುಗಳನ್ನು ಚೆಂಡಾಡಿಸಲಿದ್ದಾರೆ ರಾಕ್ಷಸಾತಕ ನಮ್ಮ ಹೆಸರೇತಕ್ಕೆ ಸಾರಥಿ ನಾನು ಹೋಗಿ ಹೋಗಿನು ಅತಿ ಜಾಗೃತಿ. ನೀನು ಹೋಗೋದು ಆಯಮನ್ ಕೊಟ್ಟತಿ ಎಲ್ಲೋ ಮರ ಆಯಮನ್ ಪರಿಸ್ಥಿತಿ ಬಿಟ್ಟಿವೆ. ಆಗಲೇ ನಿನ್ನ ಅಂಗಾಂಗಳೆಲ್ಲ ಗಟ್ಟಿಗೆದರು ನಡಗತ್ತಿದವು. ಈ ಕೋನಾಂಬಿಟ್ಟ ಶಕ್ತಿ ನಮ್ಮ ತರ ಹರಿಸಿಕೋ ಮೂಢಮತಿ. ಮರೆಯಾಗು ಜಾಗೃತಿ. ಆದಮ ಮಾಡು ಸಂಗ್ರಾಮ ಮಾಡುವೆ ನಿನ್ನ ನಿರ್ನಾಮ. ಜಾಗೃತಿಯಿಂದ ಇದ್ದಕ್ಕೆ ನಿಲ್ಲಲೇ ಬಂಡ ಹಾರಿಸುವೆ ನಿನ್ನ ರುಂಡ. ಹೌದು ದೇವ. ಹದಮನಾದ ಶ್ರೀಹರಿಯಂ ಈ ಶಕ್ತಿ ಸೂದರನ ಪರಾಕ್ರಮಕ್ಕೆ ಎಪ್ಪಲ ವಾಯನವಾದನೆಂದು ದಂಡನ ಎಂದು ಜಯಬೇರಿ ಹೊಡಿಸಲು ಭಾರತಿ ಅತಿ ಜಾಗೃತಿ ನಿಮ್ಮಿಟ್ಟುವಂತಾಗಲು ಹೋಗಿ ವಿಷ್ಣು ಎಂಬ ಭ್ರಷ್ಟನು ನಮ್ಮ ಆರ್ಭಟಕ್ಕೆ ಎದುರಿ ಕಾಣುವಂತೆ ಮಾಯವಾಗಿ ಹೋದನು. ಆದ ಕಾರಣ ಇಲ್ಲೇ ಇರುವ ಅವನ ಸತಿಯಳಾದ ಲಕ್ಷ್ಮಿಯನ್ನು ಹೆಸರ ಹಿಡಿದು ನಮ್ಮ ಪಟ್ಟಣಕ್ಕೆ ಹೆಣದಯ್ಯೋಳು ನಡೆ ಅಣ್ಣ ರಾಜಾಗ್ರಗಣ್ಣ ನಿನ್ನ ಇಟ್ಟದಂತೆ ಆಗಲಿ ಅನುಜರೇ ರಣಗಂಭೀರನೇ. ನಿನಗೆ ತಕ್ಕ ಆ ಹೆಬ್ಬೇಡಿ ವಿಷ್ಣುವಿನ ಮೇಲೆ ಬಿದ್ದೆ ಸುಂದರಿ. ಇನ್ನು ಮೇಲೆ ಕಡು ಪರಾಕ್ರಮ ಶೌರ್ಯಾನ್ವಿತನಾದ ನಾನೇ ನಿನಗೆ ಜೊತೆ ಸುಂದರಿ. ಇನ್ಯಾತಕ್ಕೆ ತಡ ಬಾಬಾ ಬೈಲಿಗೆ ನಿನ್ನ ಹತ್ತು ಮೆಚ್ಚಿನ ಪ್ರಿಯ ಸುಂದರನು ಬಂದಿರುವೆ ಎಂತ ಬಂದು ಚಂದದಿ ಒಂದು ಮಾತನಾಡು ನಿನ್ನ ಭಯ ಬಂಬಿಡು ಸುಂದರಿ. ಇನ್ನು ಮೇಲೆ ನೀನಾಗು ಎನ್ನ ಪದ್ಧತಿ ನಾನಾಗುವೆ ನಿನಗೆ ಪ್ರೇಮದ ಪತಿ ಸುಂದರಿ. ನೀನೇನು ಸುಖ ಪಡುತ್ತಿ ಸುಂದರಿ. ಮಾಪ್ರಿಯ ಒಂಟಿಯಾಗಿ ಸಿಕ್ಕ ನಿನ್ನಂತ ಸುಂದರ ನಾರಿಮಣಿಯನ್ನು ಮನವೊಲಿಸಿ ಕರೆದೊಯ್ಯದ ಎಂದಿಗೂ ಬಿಡುವುದಿಲ್ಲ ಈ ಶಕ್ತಿ ಸೂದರನೆಂಬ ಹತರಪತಿ. ಸುಂದರಿ ಇನ್ನು ಮೇಲೆ ಮರೆತು ಬಿಡು
ನಿನಗೆ ಸರಿಯಾದ ಜೊತೆ. ಸುಂದರಿ ಬಾಪರೆ, ದಿಟ್ಟಾದಿ ದಿಟ್ಟ ಲೋಹಾವತಿ ಸಿಂಹಾಸನಕ್ಕೆ ಸಾಮ್ರಾಟನಾದ ಎನ್ನು ನೀನು ಏನು ಬೇಕಾದರೂ ಬೇಡು. ಈ ಕ್ಷಣವೇ ನಿನ್ನ ಮನದಾಸ್ಯಂ ಈಡೇರಿಸಿ ನಿನ್ನ ಆನಂದ ಪಡಿಸುವೆ. ಸುಂದರಿ, ನಿನಗೆ ಬೇಕಾದರೆ ಕಾಮಧೇನು ಸಾಮಾನ್ಯ ತಂದು ಕೊಡದೆ, ಇಲ್ಲವೇ ರಂಭಾ, ಉರ್ವಶಿ, ಮೇನಕ, ತಿಲೋತ್ತಮೆಯರೆಂಬ ಸುರನಾರಿಯರನ್ನು ನಿನ್ನ ಚಾಕರಿಗೆ ನಿಲ್ಲಿಸಲೇ. ಪ್ರಿಯ ಸುಂದರಿ, ನಿನ್ನ ಮನದ ಭಯಮ ಪಡೆದೆಯನ್ನ ಲೋಹಾವತಿ ಪಟ್ಟಣಕ್ಕೆ ಪ್ರಯಾಣ ಮಾಡು ಮನೋಹರಿ. ಹಾಗದಿರಲಿ ಕಾಬರಿ. ಎಣ್ಣೆ ಗಜನಿಂಬೆ ಹಣ್ಣೆ ತಾವರೆಯ ಕಣ್ಣೆ ಸುಲಿದ ಬಾಳೆಣ್ಣೆ ಬಾಬಾ ಬಯಲಿಗೆ ಎಲ್ಲೇ ಮಾಯಾಕಾರನಾದ ಕಪಟ ವಿಷ್ಣುವಿನಲ್ಲೇ ನೀನು ನಮ್ಮ ಅಣ್ಣನಂದ ರಸಿಕನಿಗೆ ಆಗುವ ಕಾಮನವಿಲ್ಲ. ಅಂದ ಮೇಲೆ ಎಂಬೇಡಿ ಆಸೆ ಎಂಬಿಡು, ನಮ್ಮ ಆಕೃತನ ಮೇಲೆ ಮನಸ್ಸಿಡು, ಸರಸದಿಂದ ಆದನು ಸುರಸುಖದ ಮಾತುಗಳನ್ನಾಡು. ಎಲೆ ಕಪಟ ವಿಷ್ಣುವಿನ ಸತಿ ಬಿಟ್ಟು ಬಿಡು ಎಂಬೇಡಿಯ ಮೇಲೆ ನಿನ್ನ ಮನದ ಭ್ರಾಂತಿ. ಎಲೆ ಸುಂದರಿ, ನಿನ್ನ ಗಂಡನೆಂಬ ಬಣ್ಣದ ಎಣ್ಣಾಗಿ ಕರದರ ಬಳೆಯನ್ನಿಟ್ಟು ಶರದಾರ ಸೀರೆಯನ್ನು ತೊಟ್ಟು ಮೋಹಿನಿಯಂತೆ ಒಲವು ವೈಯಾರ ಮಾಡುವ ಷಂಡನಂ ಕಟ್ಟಿಕೊಂಡು ಆದ ಕಾರಣ ನಿನ್ನ ಅಮೂಲ್ಯ ಪ್ರೀತಿಯನ್ನು ದಿಟ್ಟ ನಮ್ಮ ಅಣ್ಣ ಶಕ್ತಿ ಸೂದನ ಮೇಲೆ ಇಟ್ಟು ನಮ್ಮ ನಗರಕ್ಕೆ ಬರುವುದಕ್ಕೆ ನೀನು ಇಷ್ಟಪಟ್ಟರೆ ನೀನು ಬರುವ ಹಾದಿಯಲ್ಲಿ ರಜವಂ ಗೂಡಿಸುವೆನೋ, ರಂಗೋಲಿಯನ್ನು ಹಾಕಿಸುವೆನೋ, ನಿನಗೆ ಬಿಸಿಲು ಬೀಳದಂತೆ ಅಂತರವಂ ಹಾಕಿಸಿ ಚಂದನವನ್ನು ಕಟ್ಟಿಸಿ ಚಿತ್ರ ವಿಚಿತ್ರವಾದ ಕಲಸ ಕಟ್ಟಡಿಗಳನ್ನು ಕಟ್ಟಿಸುವೆನು ವಿಷ್ಣುವಿನ ರಾಣಿ. ಅಣ್ಣಯ್ಯ, ಸುಂದರಿ, ನೀವು ಲೋಹಾವತಿ ಪಟ್ಟಣಕ್ಕೆ ಅಧಿಪತಿಗಳು. ಸುಂದರಿ, ಇಲ್ಲಿಗೆ ಏತಕ್ಕಾಗಿ ಬಂದಿರುವಿ? ನಿನ್ನನ್ನು ಹೇಳಿಕೊಂಡು ಹೋಗಲಿಕ್ಕೆ ಬಂದಿರುವೆ. ನಾನು ಮಾಡಿದ ಅಪರಾಧವೇನಿರುವುದಣ್ಣಯ್ಯ? ಸುಂದರಿ, ನನ್ನ ಗಂಡನು ಮಾಡಿದ ಅಪರಾಧಕ್ಕೆ ನನ್ನನ್ನು ಶಿಕ್ಷಿಸಬಹುದೇ? ನಿನ್ನನ್ನು ಎಳೆದುಕೊಂಡು ಹೋದರೆ ತಾನಾಗಿ ಬರುವನು ಸುಂದರಿ. ಅಣ್ಣಯ್ಯ, ಸುಂದರಿ, ಅಂದು ಕರೆಯುವುದಕ್ಕೆ ನಾನೇನು ನಿನ್ನ ಒಡ ಹುಟ್ಟಿದ ಅಣ್ಣನೂ ಅಲ್ಲ, ನೀನೇನು ನನ್ನ ಒಡ ಹುಟ್ಟಿದ ತಂಗಿಯೂ ಅಲ್ಲ. ಪ್ರೀತಿಯಿಂದ ಸುಂದರ ಅಂತ ಕರಿಯೇ ಕಪಟ ವಿಷ್ಣುವಿನಲ್ಲೇ. ಏನು ನನ್ನನ್ನು ಸುಂದರಿ ಎಂದು ಕರೆದಿಯಲ್ಲ? ಹೌದು ಸುಂದರಿ, ನಾನೇನು ನಿನ್ನ ಸತಿಯಲ್ಲ. ಈಗ ನಮ್ಮ ಅಣ್ಣಯ್ಯನ ಸತಿಯಾಗಿ ಬಾ ಎಂದು ಕರೆಯುವುದಲ್ಲ ಸುಂದರಿ. ಅಣ್ಣಯ್ಯ, ಸುಂದರಿ, ಹೇಳುವನ ಕೇಳು. ಹಾಗೆ ನ್ಯಾಯವೇನೋ ಅಣ್ಣನೇ ಮಗೆ ತಿಳಿದ ಕಾಡುವುದು, ಎಂಥ ದೇವಿನ ಕಥೆಯಿಂದ ತಿಳಿದಾಡುವುದಿಲ್ಲ. ಪರಸತಿಯರನ್ನು ಸಹೋದರಿಯಿಂದ ಭಾವಿಸಬೇಕು. ಪರಸತಿಯರ ಸಂಘ ಮಾಡಿದರೆ ಮಹಾ ಪುಣ್ಯವು ದೊರೆಯುವುದು ಸುಂದರಿ. ಅಣ್ಣಯ್ಯ, ಸುಂದರಿ, ಎನ್ನ ಪತಿಯ
ನನಗೆ ಸರಿಯಲ್ಲ. ಅದು ಯಾತಕ್ಕೆ ಸರಿಯಲ್ಲ ಸುಂದರಿ? ಅಣ್ಣಯ್ಯ, ಸುಂದರಿ, ಎನ್ನ ಪತಿ ಇಲ್ಲದ ಸಮಯದಲ್ಲಿ ನನ್ನನ್ನು ಗೋಳಾಡಿಸುವುದು ತರವಲ್ಲ. ಅದು ಯಾತಕ್ಕೆ ತರವಲ್ಲ ಸುಂದರಿ? ಈಕೋ ನಿನಗೆ ಕರ ಮುಗಿದು ಸ್ಥಿರವಾಗಿ ಬೇಡಿಕೊಳ್ಳುವೆನು. ಹ. ಸೊಮ್ಮನೆ ಎನ್ನ ಸೆರೆಯನ್ನು ಬಿಟ್ಟು ಇಂದ ಹೊರಟು ಹೋಗ ಅಣ್ಣ, ಬರುವುದು ನಿಮಗೆ ಪುಣ್ಯ. ಎಲೆ ಮಧುರವಾಣಿ, ನಿನ್ನ ಗಂಡನೆಂಬ ಬಂಡನು ನಮ್ಮ ಭೀಕರ ಆರ್ಭಟಕ್ಕೆ ಎದುರಿ ಕಾಣದಂತೆ ಮಾಯವಾಗಿ ಹೋದನು. ಏನು ಹೇಳಿದೆ ಅಣ್ಣಯ್ಯ? ಅಂಥ ಬಂಡ ನಮ್ ಕಟ್ಟಿಕೊಂಡು ನೀನೇನು ಸುಖ ಪಡಿವಿ? ಸುಂದರಿ, ಸುಂದರಿ ಎಂದ ಕರೆಬೇಡ. ಅಲ್ಲಿ ನೋಡು, ನಮ್ಮ ಅಣ್ಣನೇ ಗಂಡನೆಂದು ಪ್ರೀತಿಸಿದರೆ ಸಂತೋಷದಿಂದ ನಿನ್ನ ಮಹಾರಾಣಿಯಾಗಿ ಹೊರಸುವುದು ನೋಡು. ಸುಂದರಿ, ಇದು ನಿನಗೆ ಒಂದು ಅದೃಷ್ಟ. ನಾನು ಹೇಳುವುದೇ ಬಹು ಸ್ಪಷ್ಟ. ಇದರ ಮೇಲೆ ನಿನ್ನಿಷ್ಟ. ನಮ್ಮ ಅಣ್ಣನನ್ನು ನೀನು ಒಪ್ಪದಿದ್ದರೆ ನಿನಗೆ ಬರುವುದು ನೋಡು ನಾನಾ ಕಷ್ಟ. ನನ್ನನ್ನು ಈ ರೀತಿ ಕಾಡಿದರೆ ನಿನಗೆ ಬರುವುದು ಬಹಳ ಕಷ್ಟ. ತತ್ಪ್ರಯುಕ್ತ ನಮ್ಮ ಹಿಂದೆ ನೀನು ಬಂದರೆ ಸರಿ, ಇಲ್ಲವಾದರೆ ಇಲ್ಲವಾಯದಂದರೆ ಒಳ್ಳೆಯ ನಿನ್ನ ಜಡಮುಡಿಯ ಬಿಡಿದು ಎಳವೆಯುವರು ನೋಡು ನಾರಿ. ಇಡೀ ನಮ್ಮ ಲಾಹಾವತಿ ಪಟ್ಟಣಕ್ಕೆ ನಾರಿ. ಲಕ್ಷ್ಮಿ, ಆ ಪಕ್ಷಿ ವಾಹನದ ಸರಂತಿದರ ನಿನ್ನ ಕುಕ್ಷೆಯ ಬಗೆದು ಸಾಗರಕ್ಕೆ ನೂಕಿ ಬಿಡುವೆ. ಎನ್ನ ಕೈಲೇನಾಗುವುದು ಮೂಡ. ಒಂದು ವೇಳೆ ನಿನ್ನ ಪಕ್ಷ ವಹಿಸಿ ಭಿಕ್ಷಕನಾದ ಶಂಕರನ ಹಟ್ಟ ಬಂದರೆ ಹರೆಗಡಿದು ದ್ರಾಕ್ಷೆಯಾಡಿ ಎಂದು ಹೇಳಿದ ಅವಳಿಗೆ ನಾನೇ ಹತ್ತಕ್ಷರಾಗುವೆ. ಏನು ಹತ್ತ ಬರುವಂತಾನೆ? ಇದೇ ಸುಂದರಿ, ಹದಮನೆ ಈ ಸ್ಥಿತಿಯ ನಮ್ಮಿಬ್ಬರ ಸರಿಸಮರ ಪರಾಕ್ರಮಿಗಳೇ ಇಲ್ಲ ನಾರಿ. ನಿನ್ನ ಮನೆ ಆಗಿರುವನು ಪರಾರಿ. ಎಲ್ಲೋ ದುರ್ಮಾರ್ಗ, ಇದೇ ದುರ್ಮಾರ್ಗಗಳೇ, ನೀಚಾತ್ಮ, ಪಾಪಾತ್ಮ, ಬಾಬಿಷ್ಟೇ, ನನಗಿಂತ ಬಲವಂತರ ದಾರಿ ಇಲ್ಲವೆಂದು ಭಗವತಿರುವಿಯ ಸಹಜವಾಗಿ ಮಾತನಾಡಿದನು. ನೀಚಾತ್ಮ, ನೀಚಾತ್ಮಳೆ, ನೀನು ಹಂತ ಬಲವಂತನಾದರೆ ಎನ್ನ ಪತಿಯ ಮೊನ್ನೆ ತೋರಿಸಬೇಕು. ನಿನ್ನ ಪ್ರಶ್ನೆ ಕೋಚವಂತ ಹೆಣ್ಣಿನ ಮೇಲೆ ನಿನ್ನ ಪೌರುಷವನ್ನು ತೋರಿಸಿದರೆ ನಿನ್ನನ್ನು ವೀರನನ್ನು ಮರೆ ಶೂರನನ್ನು ಮರೆ ನಿನ್ನನ್ನು ಹೇಳಿದುಕೊಂಡು ಹೋದರೆ ಸಹಜವಾಗಿ ಅನ್ನುವರು ಸುಂದರಿ. ಇಲ್ಲೋ ಪ್ರಶ್ನೆ, ಇಲ್ಲೋ ಪಾಪಿಷ್ಟನೆ, ಬಾಬಾತ್ಮಳೆ, ರಕ್ಕಸ ಬೇಡದ ನಿನ್ನ ಬಾಯಲ್ಲಿ ಹೊರಬೀಳಲಿ, ನಿನ್ನ ಖಂಡನ ಬಾಯಿಯಲ್ಲಿ ಒಳಬೀಳಲಿ, ನಿನ್ನ ನಾಲಿಗೆ ಸೇರಿ ಹೋಗಲಿ. ಹಿಂದಕ್ಕೆ ಜಲಂಧರನ ಹೆಂಡತಿಯಾದ ವೃದ್ಧಾದೇವಿಗೆ ಮನಸೋದು ಆಕೆಯ ಪ್ರತಿವ್ರತವನ್ನು ಕಳಿಸಿದ ನಿನ್ನ ಗಂಡನ ಮೋಸವಾಗಿ ಜಗತ್ ರಕ್ಷಕನಾಗಿ ಮಾಡಿರುವನು ನಮ್ಮೆದುರಿಗೆ ಬಂದು ಮಾಡಂತ ಹೇಳಿಸುತ್ತಾರೆ. ಭ್ರಷ್ಟ ಭ್ರಷ್ಟ ಮುಂಡೆ, ಕಣ್ಮರೆಯನ್ನ ಮೇಲಿನ ಆಸೆಯನ್ನು ಬಿಟ್ಟು ಎನ್ನ ಅಂತಃಪುರವನ್ನು ಬಿಟ್ಟಿಲ್ಲಿಂದ ಹೊರಟು ಹೋಗು ರಕ್ಕಸ, ಬೇಡ ನಿನ್ನ ಕಕ್ಕಸ. ಎಲೆ ಕಂಜದಳಾಕ್ಷಿ, ಕಂಜ ಕಾಮಾಕ್ಷಿ, ಮಧುರ ಮೀನಾಕ್ಷಿ, ಕ್ಷೀರ ಸಾಗರದ ಉದ್ಭವಿಸಿದ ಲಕ್ಷ್ಮಿ, ಕಪಟ ವಿಷ್ಣುವಿನ ಪ್ರೇಮದ ಸತಿ, ನೀನೆಂತ ಹಾದರಗಿತ್ತೆ? ನೀನೆಂತ ಕೆಟ್ಟ ಜಾತಿ ಸುಂದರಿ, ಲೋಹದವನೇ, ಪ್ರತಿ ಒಬ್ಬರು ಬೆಳಗಿದರೆ ಆಗುವುದು ಜ್ಯೋತಿ, ನೀನು ಬೆಳಗಿದರೆ ಆಗುವುದು ಹಾರತಿ. ನಮ್ಮ ಪಟ್ಟಣಕ್ಕೆ ಬಾ ಎಂದು ಕರೆದರೆ ಒಳ್ಳೆದನ್ನು ಯಾಕೆಂದ್ರಿ? ಸಹಜವಾಗಿ ಹೇಳುವೆ ಸುಂದರಿ, ಲೋಕಷ್ಟನೇ, ನಿನ್ನ ಮನ ಬಂದಂತೆ ಮಾತನಾಡಿದರೆ ನಿನ್ನ ಬಾಯಿಗೆ ಹೊಡೆಯುವೆ. ಸುಂದರಿ, ನೋ ದುರ್ಮಾರ್ಗ, ನಮ್ಮ ಪಂಥವನ್ನು ಬಿಡುವರು ನಾವಲ್ಲ. ಖಂಡಿತವಾಗಿ ನಿನ್ನ ಗಂಡನನ್ನು ಜೀವ ಸಹಿತ ಉಳಿಸುವುದಿಲ್ಲ. ಏನಾಗುವುದು? ಸುಂದರಿ, ಲೋಹದವನೇ, ಆಗೋ ಅಲ್ಲಿ ನೋಡು, ನೋಡದೆ ನಮ್ಮ ಅಣ್ಣಯ್ಯನು ನಿನ್ನ ಮೇಲೆ ಪೂರಾ ಮರಸೋದಿರುವನು. ಆದ ಕಾರಣ ಎನ್ನ ಮಾತಿಗೆ
ಕೈ ಬಿಡಿದು ಸುಖ ಪಡಿ ಇಂದಿರವ ರಾಶಿ ಇದೇ ನಮ್ಮ ಅಪೇಕ್ಷೆ. ಹೇ ಉತ್ಸವಂಡ ನುಡಿ ನುಡಿಗೆ ಕಡಬಿಡಿ ನುಡಿಗಳನ್ನು ಆಡುವುದು ಬಿಡಿ ಅಂದರೆ ಕಂಡಂತೆ ಮಾತನಾಡುತ್ತಾ ಎನ್ನಯ ಇಲ್ಲದ ಗೋಪಾತ್ರಿಗಳನ್ನು ಎತ್ತಿಸಬೇಡ. ಸಹಜವಾಗಿ ಮಾತನಾಡುವೆ ಸುಂದರಿ ಹಗಮನೆ. ಆ ಬಣ್ಣನಾದ ನಿನ್ನ ಗಂಡನ ನೆನೆಸಿಕೊಂಡು ಗೋಳಾಡಬೇಡ. ಹೇ ಸುಂದರಿ ದುರ್ಮಾರ್ಗ, ನೀನು ಸುಖವಾಗಿ ಬಾಳಬೇಕೆಂಬ ಅಪೇಕ್ಷೆ ಇದ್ದರೆ ಈ ಕಲಿ ಕಟ್ಟಿರುವ ಶಕ್ತಿ ಸುಧನನ ಒಡಗೂಡು ಕಡು ಸುಗಮಂಪಡು. ಸುಂದರಿ ಮೂರ್ಖ, ಇಲ್ಲವಾಯಿತೆ ಕರುಣ ಇಲ್ಲದ ಕಟುಗನಂತೆ ಈ ಕಟ್ಟಿಗೆದಿಂದ ಕಡೆಗಡಿವೆ. ಸುಂದರಿ ನಿನ್ನ ಬಿಡಿಸಿಕೊಳ್ಳುವ ಬಲಾಢ್ಯರ್ಯಾರೋ ನಾನು ನೋಡಿಕೊಳ್ಳುವೆ. ಕಂಡಿಯ ಹಿಂದೆ ರಾತ್ರಿ ನಂಬುಲಿಗರ ಬಗೆಯುವ ವೈರಿಗಳ ಕುರ್ತಿ. ಮೂರ್ಖ, ರೇ ಮೂರ್ಖಳೆ, ಭ್ರಷ್ಟ, ರೇ ಭ್ರಷ್ಟಳೆ, ಪಾಪಿಷ್ಟ, ಎಲೆ ಪಾಪಾತ್ಮಳೆ, ನೀಚಾತ್ಮ, ಎಲೆ ನೀಚಾತ್ಮಳೆ, ನೀತಿಲ್ಲದ ಕೋಟಿಗಳೇ, ಎಲೆ ಭ್ರಷ್ಟಳೆ, ಮಾತು ತಿನ್ನುವ ಛಾತಿಗಳೇ, ಎಲೆ ಪಾಪಿಷ್ಟಳೆ, ಹೆಣ್ಣು ಮಗನಮ್ಮ ಪ್ರೇಮವಿಲ್ಲದೆ ಬಾಯಿಗೆ ಬಂದಂತೆ ಹೋಗುತ್ತೀಯ. ಸಹಜವಾಗಿ ನೀನು ಮಾಡುವುದೇನು? ಕೋಲಾರ ಮನೆಯನ್ನ ಸೆರೆಯನ್ನ ಬೆಟ್ಟಿಲಿಂದ ಹೊರಟೋಗ ಮೂಡ ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ. ಎಲೆ ನಾರಿ ಕ್ಷೀರ ಕಡಲ ಉದ್ಭವಿಸಿದ ಸುಂದರಿ ನಿನ್ನ ರೂಪ ಲಾವಣ್ಯಕ್ಕೆ ನಮ್ಮ ಅಣ್ಣಯ್ಯನ ಮರೆದೋಗಿರುತ್ತದೆ. ವಯ್ಯಾರಿ ಅಂದರೆ ನಿನ್ನನ್ನು ತಯಾರ ಮಾಡಿಬಿಡುವನು. ನಮ್ಮ ಅಣ್ಣನ ಕೂಡ ಒಂದು ಹರಗಳಿಗೆ ಏಕಾಂತ ಮಂದಿರದಲ್ಲಿ ಬೆಳೆದರೆ ಹಾಗೆ ನಮ್ಮ ಪಟ್ಟಣಕ್ಕೆ ಬರುವುದಕ್ಕೆ ನೀನೇ ತಯಾರಾಗುತ್ತಿದ್ದೀರಿ. ಭ್ರಷ್ಟ, ಇರೇ ಪಾಪಾತ್ಮಳೆ, ಪಾಪಾತ್ಮ, ಇರೇ ಭ್ರಷ್ಟ ಮುಂಡೆ, ನೀಚಾತ್ಮ, ನೀಚಾತ್ಮಳೆ, ದುರ್ಮಾರ್ಗ, ದುರ್ಮಾರ್ಗಳೆ. ಏನು ಭ್ರಷ್ಟ? ನಿನ್ನ ರೂಪವನ್ನು ಕಂಡು ಚಂದ್ರನ ಹಂತೆಗೆಟ್ಟು ಎಂದಿಗೂ ಸರಿಯಾಗಲಾರದೆಂದು ಅಮಾವಾಸ್ಯ ದಿನದಂದು ಯಾರಿಗೂ ಕಾಣುವಂತ ಮಾಯವಾಗಿ ಹೋದನು. ಸುಂದರಿ ಮೂರ್ಖ, ಏನು ಮುಂಗುರಗಳು, ಏನು ಕಣ್ಣೊಬ್ಬವು, ಏನು ನಾಚಿಕವೋ, ಏನು ದಂತಪಂಕ್ತಿಗಳು. ಸುಂದರಿ ಕೆಟ್ಟು ಹೋಗುವೆ. ನಿನ್ನಂತ ರೂಪವತಿಯಳು ಈ ಜಗತ್ತಿನಲ್ಲಿ ಎಲ್ಲಿ ಕಾಣಲು ನೋಡು. ಸುಂದರಿ ದುರ್ಮಾರ್ಗ, ತೊಂಡೆ ಹಣ್ಣಿನಂತ ತುಟಿಯು, ಬಾಳೆ ದಿಂಡಿನಂತ ತೊಡೆಗಳು, ನಿಂಬೆ ಹಣ್ಣಿನಂತ ಭುಜಂಗಗಳು ಎಷ್ಟು ಶೋಭಾಯಮಾನವಾಗಿ ಕಾಣುವ ನೋಡು. ಸುಂದರಿ ಭ್ರಷ್ಟರೇ, ನಿನ್ನ ನೇತ್ರಗಳನ್ನು ಕಂಡು ಕಮಲವು ಬಾಡಿ ಹೋಯಿತು. ನಿನ್ನ ಬಡಿ ನಡುವಿನ ನಡಿಗೆಯನ್ನು ನೋಡಿ ಸಿಂಹವು ಗವಿತೇರಿತು. ಸುಂದರಿ ನೀಚಾತ್ಮ, ನಿನ್ನ ಜಡಮುಡಿಯನ್ನು ನೋಡಿ ಸರ್ಪವು ಸರ್ರನೆ ಉಚ್ಚಿನ ಹಾಕಿತು. ಸುಂದರಿ ನಿನ್ನ ನುಡಿಯೇ ಮುತ್ತಿನಂತೆ, ನಿನ್ನ ನಾಚಿಕವೇ ಸಂಭಂಗಿಯಂತೆ, ನಿನ್ನ ನೋಟವೇ ಸೂರ್ಯೋದಯವಾದಂತೆ, ನೀನು ನಕ್ಕರೆ ಹೂ ಹರಳಿದಂತೆ. ಲೋಹದ ಮನೆ, ಆದ ಕಾರಣ ನಮ್ಮ ಅಣ್ಣ ನಮ್ಮ ಕರುಣೆಯಿಂದ ನೋಡು, ಒಂದು ಮಾತನ್ನಾಡು. ನಿನಗೆ ನಮ್ಮ ಅಣ್ಣನೇ ಸರಿಯಾದ ಜೋಡು. ಸುಂದರಿ ಭ್ರಷ್ಟ, ನಿನ್ನ ಬಳೆಯ ಬಣ್ಣದ ಪ್ರಕಾಶವು ಸೂರ್ಯ ಚಂದ್ರರ ಪ್ರಕಾಶಕ್ಕಿಂತಲೂ ಅಧಿಕವಾಗಿ ಕಾಣುವುದು ಲಕ್ಷ್ಮಿ ಎಂಬ ನಾರಿ. ಬೇಗನೆ ನಮ್ಮ ಅಣ್ಣಯ್ಯನ ಮರಿಸುವಾರೇ ಒಯ್ಯಾರಿ. ಹಾಗೆ ವಿಷ್ಣುವಿನ ಸತಿ ನಿನ್ನಂತ
ಸಹಜವಾಗಿ ಬರೇ ನಮ್ಮ ಹೇಳದೊಯ್ಯುವ ಪ್ರಾಣ ನಮ್ಮಲ್ಲಿಲ್ಲವೇ? ನೀನು ಅಂಥ ಬಲವಂತನೇ ಏ ಸುಂದರಿ, ಲೋ ಭ್ರಷ್ಟ. ಆದರೆ ಅದರಿಂದ ಸುಖವಾಗಲಾರದೆಂದು ನಿನ್ನ ಪ್ರೀತಿಯಿಂದ ಮನ ಒಪ್ಪಿಸಿ ಕರೆದುಕೊಂಡು ಹೋಗಬೇಕೆಂದು ಎನ್ನ ಮನೋಬಯಕಿರುವುದು. ಸುಂದರಿ, ಲೋ ಹದಮನೆ, ಇದಕ್ಕೆ ಮರು ಮಾತನಾಡಿದರೆ ಹೇಳದೊಯ್ಯುವೆ, ನಿನ್ನ ಮನಸ್ಸಿಗೆ ಒಪ್ಪುವ ತನಕ ರಾತ್ರಿ ಹೊದೊಳು ಕೊಳೆ ಹಾಕುವೆ. ಲೋ ಮೂರ್ಖ. ಆದರೆ ತಾವರೆಯ ಪುಷ್ಪದಂತಿರುವ ನಿನ್ನ ಮೃದುವಾದ ದೇಹಕ್ಕೆ ಕಷ್ಟ ಕೊಡದೆ ಎಂದು ಸ್ವಾಧೀನ ಮಾಡಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ನಿನ್ನ ಪ್ರೀತಿಯಿಂದ ಕೇಳಿಕೊಳ್ಳುವೆನು. ಕೇಳಿಯ ಲಕ್ಷ್ಮಿ ಎಂಬ ಸುಂದರಿ, ಇದಕ್ಕೆ ನಿನ್ನ ಅಭಿಪ್ರಾಯವನ್ನು ಹೇಳೇ ವಯ್ಯಾರಿ. ಲೋ ದುರ್ಮಾರ್ಗ, ರೇ ದುರ್ಮಾರ್ಗರೇ, ನಿನ್ನ ಅಭಿಪ್ರಾಯವನ್ನ ಕೇಳಿದೆಯಾ? ಹೌದು ಸುಂದರಿ. ಹೇಳಲೆ ಏನು ಸುಂದರಿ? ಹೇಳಿ, ನೀವು ಬಾಯಿ ಮುಚ್ಚಿಕೊಂಡು ಇಲ್ಲಿಂದ ಹೊರಟು ಹೋಗಬೇಕು. ಲೋ ಹದಮನೆ, ಚೆನ್ನಾಗಿ ಕೇಳು. ನ್ಯಾಯವಲ್ಲವೋ ನಿಮಗೆ ಜ್ಞಾನವೇನದೆ? ನ್ಯಾಯವಲ್ಲವೋ ನಿಮಗೆ ಜ್ಞಾನವೇನದೆ? ನನ್ನ ಮೇಲಿನ ಆಸೆ, ನನ್ನ ಮೇಲಿನ ಆಸೆ ತೆಗೆದು ಎನ್ನುವೆನಾ? ನ್ಯಾಯವಲ್ಲವೋ ನಿಮಗೆ ಜ್ಞಾನವೇನದೆ? ಇಲ್ಲೋ ನೀಚಾತ್ಮ, ಏನು ಹೊಗಳಿದೆ? ಇದ್ದ ಮಾತನ್ನೇ ಹಾಡಿರುವ ಸುಂದರಿ, ಸತಿಯಾಗು ಎಂದು ಹೇಳಿದೆಯಾ? ಅವು ಸಹಜವಾಗಿ ಅನ್ನುವೆನು. ಇಲ್ಲೋ ಭ್ರಷ್ಟನೇ, ಭ್ರಷ್ಟೇ, ಈ ಜನ್ಮದಲ್ಲಿ ವಿಷ್ಣು ಏನಿಗೆ ಶ್ರೇಷ್ಠ ಪತಿಯು? ನಾವೇನು ನಡೆಯಲಿ? ನಿನ್ನಂತ ಮೂರ್ಖನನ್ನು ನಾನು ಸರ್ವತಾ ಬಯಸಲಾರೆಂದ ಭ್ರಷ್ಟ. ಈ ಭ್ರಷ್ಟ ಲಕ್ಷ್ಮಿ ನುಡಿದ ಮಾತನ್ನು ಕೇಳಿದೆಯಾ? ವಿಷ್ಣುವೇ ಇವಳಿಗೆ ಶ್ರೇಷ್ಠ ಪತಿಯಂತೆ ಈ ಪಾದಕೆಯ ಮೇಲೆ ತಕ್ಷಣವನ್ನು ಕಟ್ಟಬಿಟ್ಟು ಬಿಡಲೇ? ಎಲೆ ಮೂರ್ಖಳೇ, ಮೂರ್ಖ, ನಿನ್ನ ಪತಿಯ ಸುದ್ದಿಯನ್ನು ಎನ್ನ ಮುಂದೆ ತಿದ್ದಿ ತಿದ್ದಿ ಹೇಳಬೇಡ. ನಮ್ಮ ಆರ್ಭಟಕ್ಕೆ ಎದುರಿ ಮಾಯವಾಗಿ ಹೋಗಿರುವನು. ಬರುವನ ಸ್ವಲ್ಪ ಕಾಲ. ಸುಂದರಿ, ಏನು ಹೇಳಿದೆ? ಬರುವನ ಸ್ವಲ್ಪ ತಾಳೆಯಿಂದ ಹೇಳಿದೆ. ಅವನು ಮತ್ತೇನಾದರೂ ಬಂದರೆ ಅಂದರೆ ನಿನ್ನ ಪ್ರಾಣ ಒಯ್ಯಲಿಲ್ಲ. ನಮ್ಮ ಕಡೆದು ಹಂಬರಕ್ಕೆ ಆರಿಸಿ ಡಿಂಬವನ್ನು ಕಡೆದು ಈ ಗುಂಪಿನಿಗೆ ಅವರಳಿಸಿ ಭುವನಗಳು ಹುಟ್ಟಿದ ಬೀದ ಪಿಶಾಚಿಗಳಿಗೆ ಎಡೆಯನ್ನು ಮಾಡಿ ಉಣಬಿಡುತ್ತದೆ. ಅದು ನಿನ್ನ ಭ್ರಮೆಯನ್ನು ತಿಳಿದಕ್ಕೂ. ಸುಂದರಿ, ಓ ಹದಮನೆ, ಆದ ಕಾರಣ ನಮ್ಮ ನಗರಕ್ಕೆ ಬಾರೆ ನಾರಿ ವಯ್ಯಾರಿ ಮಗದ ಕಟಾರಿ ಆಗಬೇಡ ಸಿಗಿರಿ ಮರಿಯಂತ ಗಾವಿರಿ ಇಡೀ ನಮ್ಮ ಲೋಹಾವತಿ ಪಟ್ಟಣಕ್ಕೆ ದಾರಿ. ಹೇ ಸುಂದರಿ, ತ್ರಿಲೋಕವನ್ನೇ ತಲೆ ಕೆಳಗಾಗಿ ಮಾಡುವ ದಿಟ್ಟ ಶಕ್ತಿ ಸೂದನ ಮಹಾರಾಜನಿಗೆ ನಿನ್ನ ಖಂಡನು ಯಾವ ಲೆಕ್ಕದೊಳಗೆ ಜಮ? ನೀನು ಯಾವ ದೊಡ್ಡ ಲೆಕ್ಕವನ್ನು ತಿಳಿದು ಮಾತನಾಡುತ್ತೀಯ? ಹೇ ಸುಂದರಿ, ಓ ಹದಮನೆ, ಅವನು ಎನ್ನೊಡನೆ ಸಮರಕ್ಕೆ ಬಂದರೆ ಕೈಯನ್ನು ಕಟ್ಟಿನಿಂದ ಕೆಡಿದು ಬಿಡುವೆ. ಹೌದೇ? ಸುಂದರಿ, ಇಲ್ಲೋ ದುರ್ಮೂರ್ಖ, ಮಾತಿಗೆ ಬೇಸರವಾಗುವ ನುಡಿಗಳ ಬಿತ್ತರಿಸಬೇಡ. ಇದೇ ಭೃಂಗವೇಡಿ,
ನಿನ್ನಂತ ರೂಪವತಿಯನ್ನು ಪ್ರೀತಿಸುವುದಕ್ಕೆ ಆ ನಿನ್ನ ಗಂಡನು ಸರಿ ಜೋಡಿಯಲ್ಲ. ಆದ್ದರಿಂದ ಮರೆತು ಬಿಡ ಏಡಿ ಬಿಚ್ಚುವ ಸೊಲ್ಲ. ನಾನೇ ನಿನಗೆ ತಕ್ಕ ಸೂರ್ಯನೆಂದು ತಿಳಿ ನಾರಿ ಈ ನಮ್ಮ ಪಟ್ಟಣಕ್ಕೆ ದಾರಿ. ಎಲ್ಲೋ ಮೂರ್ಖರೇ, ಏ ಮೂರ್ಖರೇ, ನಾನು ಎಷ್ಟು ಹೇಳಿದರೂ ನಿಮಗೆ ಬುದ್ಧಿ ಬರಲಿಲ್ಲ. ಎಷ್ಟು ಬೇಡಿದರೂ ನಮ್ಮ ಪಟ್ಟಣಕ್ಕೆ ನೀನು ಬರುವುದಿಲ್ಲ ಸುಂದರಿ. ಎಲ್ಲೋ ಹದವರೇ, ನಿಮಗೆ ಘೋರವಾದ ಶಾಪವನ್ನು ಕೊಡುವೆನು. ನಿನ್ನಂತ ಶಾಪು ಎಲ್ಲಂತ ಗಂಡುಗರಿಗೆ ತಟ್ಟುವುದಿಲ್ಲ ಸುಂದರಿ. ನನ್ನಂತ ಹೆಣ್ಣಿನ ಶಾಪ ನಿಮಗೆ ತಟ್ಟುವುದಿಲ್ಲವೇ? ಸಹಜವಾಗಿ ತಟ್ಟುವುದಿಲ್ಲ. ಮೂರನೇ, ಒಂದು ಹೆಣ್ಣಿನ ಶಾಪ ತಟ್ಟುವುದು. ನಮ್ಮ ರಾಕ್ಷಸ ಕುಲಕ್ಕೆ ತಟ್ಟುವುದಿಲ್ಲ ಸುಂದರಿ. ಎಲ್ಲೋ ಹದವರೇ, ಏ ಹದವರೇ, ಹಾಗಾದ್ರೆ ಶಾಪವನ್ನು ಕೊಡುವೆನು ಹೇಳಬೇಕು. ನಿನ್ನಂತ ಶಾಪು ಎಲ್ಲಂತ ಗಂಡುಗರಿಗೆ ತಟ್ಟುವುದಿಲ್ಲ ಸುಂದರಿ. ಹೌದೇ? ಹೌದು ಸುಂದರಿ, ನೋಡೋಣವೇ? ಹೌದು ಸುಂದರಿ. ಶಾಪ ಏಡೆ ಕೊಡಲೆ ಪಾಪ ಮನೆ ಪಾಪ ಎಲ್ಲಾಗೆ ಮನೆ ಧರ್ಮಾಸನೆ ಧರ್ಮಾಸನೆ ಶಾಪೇಡೆ ಕೊಲ್ಲದ ನಾರಾಯಣ ಬಳಗಿಸಿದರೆ ಮುನ್ನ ಕೊಲ್ಲದ ನಾರಾಯಣ ಬಳಗಿಸಿದರೆ ಮುನ್ನ ತಕ್ಕಣದ ಮನೆ ಮಣ್ಣು ಜನರೇ ಮೊಲ ತಕ್ಕಣದ ಮನೆ ಮಣ್ಣು ಏ ದುರ್ಮಾರ್ಗರೇ, ನನ್ನನ್ನ ಪರಿಪರಿಂದ ಗೋಳಾಡಿಸಿದೆಯಲ್ಲ, ಸಹಜವಾಗಿ ಓಡಾಡಿಸುವೆನು. ನಾನು ನಮಗೆ ಘೋರವಾದ ಶಾಪವನ್ನು ಕೊಟ್ಟಿರುವೆನು. ನಿನ್ನಂತ ಶಾಪವು ಎನ್ನಗೆ ತಗಲುವುದಿಲ್ಲ ಸುಂದರಿ. ನಿನ್ನ ವಂಶವು ಹಾಳಾಗಿ ಹೋಗಲಿ. ನಿನ್ನ ವಂಶದಲ್ಲಿ ಹೆಣ್ಣು ಮಕ್ಕಳೇ ಹುಟ್ಟಬಾರದು. ನಿನ್ನ ಗಂಡನ ವಂಶದಲ್ಲಿ ಹುಟ್ಟಬಾರದು. ನಿನ್ನ ಬಾಯಿಯಲ್ಲಿ ಹುಳ ಬೀಳಲಿ. ನಿನ್ನ ಗಂಡನ ಬಾಯಿಯಲ್ಲಿ ಹುಳ ಬೀಳಲು ಸುಂದರಿ. ನಿನ್ನ ನಾಲಿಗೆ ಸೇರಿ ಹೋಗಲಿ. ನಿನ್ನ ಗಂಡನ ನಾಲಿಗೆ ಸೇರಿ ಹೋಗಲಿ. ನನ್ನ ಶಾಪ ನಿಮಗೆ ತಟ್ಟಲಿ ಭ್ರಷ್ಟ. ಎಲೆ ಎಲೆ ಬಂಡ ಮುಂಡೆ, ಓ ಭಂಡರೇ, ನಮ್ಮ ವಂಶ ಹಾಳಾಗಲೆಂದು ಹೊಗಳುವೆಯ. ಸಹಜವಾಗಿ ನಿನ್ನಂತ ಬಂಡ ಮುಂಡೆಯ ಶಾಪ ಎನ್ನಂತ ಗಂಡುಗಳಿಗೆ ತಟ್ಟುವುದೇ. ಸಹಜವಾಗಿ ತಟ್ಟುವುದು. ಸುಂದರಿ, ಲೋ ಹದವನೇ, ಬರ ಹಲವಲವಲವಲ. ನಿನ್ನ ಗಡಗುಡಿ ಹಿಡಿದವರೇ, ನಮ್ಮ ಭೂರಾಷ್ಟ್ರದ ಕುಲಕ್ಕೆ ಕೀರ್ತಿ ಬರುವುದಲ್ಲದೆ ಕುಂದು ಹೆತ್ತರದು. ಆ ಹೇ ದುರ್ಮಾರ್ಗರೇ, ಸೊಲ್ಲು ಸೊಲ್ಲಿಗೆ ಹರಿಯನ್ನು ಬಲ್ಲಿದವೆಂದು ಹೊಗಳುವೆಯ. ಸಹಜವಾಗಿ ನಿನ್ನ ಗಂಡನಾದ ಅಂತ ಭಂಡನಾದ ನಿನ್ನ ಗಂಡನು ಅಂತ ಬಲ್ಲಿದವನಾದರೆ ನಿನ್ನ ಎನ್ನ ಗೊಪ್ಪಿಸಿ ಓಡಿ ಹೋದನೆ ಆತಕ್ಕೆ. ಬರುವನು ಸ್ವಲ್ಪ ತಾಳು. ತಮ್ಮ ಪ್ರಸೂದನ ಅಣ್ಣ ಶಕ್ತಿ ಸೂದನ, ಈ ಗೈಯಾಳಿಯ ನುಡಿಯಂ ಕೇಳದೆ ಅವಳ ಮಾತಿಗೆ ಮರ್ಯಾದೆಯಂ ಕೊಡದೆ ನಮ್ಮ ನಗರಕ್ಕೆ ಎಳೆದೆಯ ನಡೆ ಅನುಜ. ಈ ಮಾತು ಸಹಜ. ಇದು ಒಂದು ಸಾರಿ ಆ ಕಪಟ ವಿಷ್ಣುವಿನಂಬರಿ ನಿನಗೆ ನಮ್ಮ ಅಣ್ಣನೇ ಗಂಡನಂದರೆ ಸರಿ. ಎಲೆ ವಯ್ಯಾರಿ, ಅಯ್ಯಾರಿ ಅನ್ನ ಬೇಡ. ಈ ಮಾತು ಮೀರಿ ನಡೆದರೆ ನಿನ್ನ ಗೋಳಾಟವನ್ನು ನೋಡಲಿ ಈ ಸಮಾಜನರು ಸೇರಿ ಈಗ ನಿನ್ನ ಸೀರೆಯನ್ನು ತೆಗೆದರೆ ಕಟ್ಟದ ಕಕ್ಕನ ಗಗನಕ್ಕೆ ಹಾರಿ ಈಗ ನಮ್ಮ ಕೈಯಿಂದ ನಿನ್ನನ್ನು ಬಿಡಿಸುವರಾರೆ ಸಿಂಗಾರಿ. ಮೂರು ಲೋಕದಲ್ಲಿ ನೀನೇ ಮಹಾಸರಿ. ನಾಟ್ಯ ಮಯೂರಿಯೇ, ಇಂದ್ರನು ಅಹಲ್ಯೆಯನ್ನು ಬಯಸಿದಂತೆ ನಮ್ಮ ಆಕಜನು ನಿನ್ನನ್ನು ಬಯಸಿರುವನು ಸುಂದರಿ. ಆದ ಕಾರಣ ನಮ್ಮ ಅಣ್ಣನ ಕೂಡ ಮನಸ್ಸೊಂದಾಗಿ ಬೆರೆದರೆ ಉತ್ತಮವಾದ ಪುತ್ರ ಸಂತಾನವನ್ನು ಪಡೆಯುವೆ. ಎಲೆ ಲಕ್ಷ್ಮಿ, ಆ ಪುತ್ರ ನಮ್ಮ ಎತ್ತಿಕೊಂಡು ಮತ್ತು ಹೀನ ವಿಷ್ಣುವಿನ ಮರೆತು ನಮ್ಮ ಬಂಧು ಬಾಂಧವರ ಸುಖದಿಂದ ಇರುವಂತೆ ಬಾರೆ ನಳೆನಾಂಬಕಿ ನಮ್ಮ ಅಣ್ಣಯ್ಯನಿಗೆ ಆಗುವ ಪ್ರಾಣನಾಯಕಿ. ಅಹೋ ಅಣ್ಣಯ್ಯ, ಎಲೆ ಲಕ್ಷ್ಮಿ, ಈ ನಿನಗೆ ಕರಮುಗದ ಸುರವಾಗಿ ಬೇಡಿಕೊಳ್ಳುವೆನು. ಎನ್ನ ಸರಿಯನ್ನ ಬಟ್ಟಿಲಿಂದ ಹೊರಟೋಗ ಅಣ್ಣ, ಬರುವುದು ನಿನಗೆ ಪುಣ್ಯ. ಎಲೆ ಸುಂದರಿ, ನಿನ್ನ ಗೋಳಾಟವನ್ನು ನೋಡಲಾರದೆ ನಿನ್ನ ಮೇಲೆ ಎನ್ನಗೆ ಕರುಣೆ ಹುಟ್ಟಿತು. ಎನ್ನ ಮನ ಕರಗಿತು.
ಆದ ಕಾರಣ ನಿನ್ನ ಸೆರೆಯ ಬಿಟ್ಟು ಬಿಡುವೆ, ನೀನು ಹೋಗಬಹುದು. ಅನುಜನಾದ ಪ್ರಸೂದನ, ಅಣ್ಣ ಶಕ್ತಿ ಸೂದನ, ಈ ವನಿತಾ ಮಣಿಗಳ ಸೆರೆಯ ಬಿಟ್ಟು ಬಿಡು. ನಾವು ನಮ್ಮ ಕುಲವೈರಿಯಾದ ವಿಟ್ಟುಮೆಯಲ್ಲಿ ಅಡಗಿರುವನು ಅಲ್ಲಿಗೆ ಹೋಗಿ ಸವಣ ಸೆರೆ ಹಿಡಿದು ಧೀರವೆನಿಸಿಕೊಳ್ಳಲು ನಡಿ ಅನುಜ, ಈ ಒಂದು ಸಹಜ. ಸಾಗರದ ಸುತೆಯಾದ ಲಕ್ಷ್ಮಿ, ನಮ್ಮ ಅಣ್ಣನ ಆಜ್ಞೆ ಆಯಿತು, ನಿನ್ನ ಸೆರೆಯ ಬಿಡುವೆನು, ನೀನಿನ್ನು ಹೋಗಬಹುದು. ಈ ಸಾರಥಿ ವಿಷ್ಣು ವಿಷ್ಣು ಎಂಬ ಭ್ರಷ್ಟನು ಯಾವ ಮೂಲೆಯಲ್ಲಿ ಅಡಗಿದ್ದರೆ ಬಿಡದ ಹಿಡಿದು ತರುವುದಕ್ಕೆ ಹೋಗೋಣ. ನಡಿ ಸಾರಥಿ, ರಥವನ್ನು ಬಿಡಲಾಗ್ತದೆ. ನಿಮ್ಮೆಷ್ಟು ಗಂಟಾಗಲು ಹೋಗದೆ ವಿಷ್ಣು ಸುದರ್ಶನ ಇಡಾಗಿರ್ಬೇಕು. ಪಾಪ ಯಪ್ಪ ಎಮ್ಮ ಬಿಟ್ಟು ಹೋಗಿ ಬಾಯಿ ಬಂದಂಗೆ ಬೈದ್ರು ಬೈಟ ತಕನ ಎಲ್ಲಿ ಹೋಗಿದ್ದೆ ಅಂತ ಕೇಳದೆ ಕೇಳ. ಅಹೋ ಪ್ರಾಣೇಶ್ವರ, ನನ್ನನ್ನು ಆ ಕೋಳರ ಕೈಗೆ ಒಪ್ಪಿಸಿ ನೀನು ಎತ್ತಲೋ ಮಾಯವಾಗಿ ಹೋದು. ಅವರನ್ನು ಸಂಹಾರ ಮಾಡುವುದಕ್ಕೆ ಆಲೋಚನೆ ಮಾಡಿ ಹೋಗಿರುವನು ಕಾಂತಿ. ಕಾಂತ, ಆ ದುರ್ಮಾರ್ಗರು ನನ್ನನ್ನು ಪರಿಪರಿಂದ ಗೋಳ ಆಡಿಸಿದರು, ಎನ್ನ ಮಾನವನ್ನು ಕಳೆದರು. ಇದಕ್ಕೆ ಗತಿ ಏನು ಮಾಡಬೇಕು ಕಾಂತ ಗುಣವಂತ? ಸುಂದರಿ, ಹಾಗಾದರೆ ಒಂದು ಹೇಳಿ ಕೇಳು.